ಹಲೋ ಎವ್ರಿವನ್, ವೆಲ್ಕಮ್ ಟು ಐಡಿಯಾಸ್ ಫೋರಂ. ನನ್ನ ಹೆಸರು ಶ್ವೇತಾ ಬಬ್ಲಿ ಅಂತ ಹೇಳಿ. ಸೊ ಇಲ್ಲಿವರೆಗೆ ನಾವು ನಾರ್ಮಲ್ ಎಡಿಷನ್ ಸಬ್ಸ್ಟ್ರಾಕ್ಷನ್ ನ ನೋಡಿದ್ವಿ, ಡೆಸಿಮಲ್ ಎಡಿಷನ್ ಸಬ್ಸ್ಟ್ರಾಕ್ಷನ್ ನ ನೋಡಿದ್ವಿ. ಇವಾಗ ನಾವೇನ್ ಮಾಡೋಣ, ಫ್ರ್ಯಾಕ್ಷನಲ್ ವ್ಯಾಲ್ಯೂಸ್ ಎಡಿಷನ್ ಅಂಡ್ ಸಬ್ಸ್ಟ್ರಾಕ್ಷನ್ ಅನ್ನ ನೋಡ್ತಾ ಹೋಗೋಣ. ಓಕೆ ಗೈಸ್, ಸೊ ನಾವು ಲುಕ್ ಎಟ್ ದ ಪ್ರಾಬ್ಲಮ್ಸ್. ಫಸ್ಟ್ ಏನ್ ಮಾಡೋಣ, ಈಸಿ ಎರಡೇ ನಂಬರ್ ನ ತಗೊಂಡು ಇದನ್ನ ಯಾವ ರೀತಿ ಆಡ್ ಮಾಡಬೇಕು ಅಂತ ಹೇಳ್ತೀನಿ. ನೆಕ್ಸ್ಟ್ ನಾವೇನ್ ಮಾಡೋಣ, ಪ್ರಾಬ್ಲಮ್ಸ್ ಗೆ ಹೋಗೋಣ. ಓಕೆ, ಸೊ ಈ ರೀತಿ ಡೆಸಿಮಲ್ ನಂಬರ್ಸ್ ಅನ್ನ ಕೊಟ್ಟಾಗ ಎಡಿಷನ್ ಸಬ್ಸ್ಟ್ರಾಕ್ಷನ್ ಯಾವ ತರ ಮಾಡ್ಬೇಕಂದ್ರೆ, ದಿಸ್ ಇಸ್ ನಥಿಂಗ್ ಬಟ್ 9 1/2 ಅಂದ್ರೆ ಕೆಲವೊಂದಷ್ಟು ಏನಂತ ಗೊತ್ತಾರೆ, 9 × 1/2 ಅಂತ ಗೊತ್ತಾರೆ. ಓಕೆ, ದಿಸ್ ಇಸ್ ರಾಂಗ್. ಇದು 9 × 1/2 ಅಲ್ಲ, 9 + 1/2. ಇದು 3 × 1/3 ಅಲ್ಲ, 3 + 1/3 ಅಂತ ಅರ್ಥ. ಓಕೆನಾ, ಸೊ ಇವಾಗ ಯಾವ ರೀತಿ ಇದನ್ನ ಆಡ್ ಮಾಡಬೇಕು ಅಂತ ನೋಡಿ. ಇಲ್ಲಿರುವಂತದ್ದು ಏನ್ ಫುಲ್ ನಂಬರ್ ಇದೆ ಅಲ್ಲ, ಹೋಲ್ ನಂಬರ್ ಅನ್ನ ಏನ್ ಮಾಡಿ ಹೊರಗಡೆ ತಗೊಳ್ಳಿ, 9 + 3. ಓಕೆ, ಇದು ಒಂದು. ನೆಕ್ಸ್ಟ್ +1/2 + 1/3. ಓಕೆ, ಇದೆರಡನ್ನು ಸಪರೇಟ್ ಆಡ್ ಮಾಡಿ, ಇದೆರಡನ್ನು ಸಪರೇಟ್ ಆಡ್ ಮಾಡಿ. 9 + 3 ಎಷ್ಟಾಗುತ್ತೆ, 12 ಆಯ್ತು, ಹೌದಾ. ಪ್ಲಸ್ ಇದು 2 3 2 ಮತ್ತೆ 3 ಅನ್ನ ನೀವೇನ್ ಮಾಡ್ಬೋದು, ಯಾವ್ದಾದ್ರು ಒಂದು ಸಾರಿ ಎಲ್ಸಿಎಂ ಅನ್ನ ತಗೊಳ್ಬೇಕಾಗತ್ತೆ. ಓಕೆ, ಸೊ ಇವಾಗ 3 ಯಾವ್ದಿದೆ, ದೊಡ್ಡ ನಂಬರ್ ಇದೆ. 3 ನೆಕ್ಸ್ಟ್ 3 ಮಲ್ಟಿಪ್ಲಿಕೇಶನ್ ಟೇಬಲ್ ಅನ್ನ ನೋಡ್ತಾ ಹೋಗಿ. 3 1 3 ನಾನ್ ನಿಮ್ಗೆ ಎಲ್ಸಿಎಂ ಹೇಳ್ಬೇಕಾದ್ರೆ ಏನ್ ಮಾಡ್ತೀನಿ, ಇದನ್ನ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇವಾಗ ಸದ್ಯಕ್ಕೆ ಇಷ್ಟು ತಿಳ್ಕೊಂಡಿರಿ ಸಾಕು. ಓಕೆ, ಆರ್ ಎಲ್ಸ್ ಇದು ಏನು ಬೇಡ, ಜಸ್ಟ್ ಮಲ್ಟಿಪ್ಲಿಕೇಶನ್ ಅಂತ ತಿಳ್ಕೊಂಡಿರಿ. ನಾನ್ ನಿಮ್ಗೆ ಎಲ್ಸಿಎಂ ಹೇಳ್ಬೇಕಾದ್ರೆ ಏನ್ ಹೇಳ್ತೀನಿ, ಯಾವಾಗ ಫ್ರ್ಯಾಕ್ಷನಲ್ ವ್ಯಾಲ್ಯೂಸ್ ಅನ್ನ ಕೊಟ್ಟಾಗ ಯಾವ ರೀತಿ ಎಲ್ಸಿಎಂ ಎಚ್ಸಿಎಂ ಅನ್ನ ಕಂಡುಹಿಡಿಬೇಕು, ಲಸ ಮೊಸ ಅಂತ ಹೇಳ್ತಾರಲ್ಲ, ಅವುಗಳನ್ನ ಯಾವ ರೀತಿ ಕಂಡುಹಿಡಿಬೇಕು ಅಂತ ಹೇಳ್ತಾ ಹೋಗ್ತೀನಿ. ಓಕೆ, ಸೊ ಇವಾಗ ನೀವು ಇಲ್ಲಿ ನೋಡೋದಾದ್ರೆ 1/2 + 1/3 ಇವೆರಡದು ಮಲ್ಟಿಪ್ಲೈ ಮಾಡಿ 2 × 3 6 ಆಯ್ತು. ಸೊ 2 3 6 3 1 ಇಲ್ಲಿ 2 3 2 3 6 ಸೊ 3 1 3 ಪ್ಲಸ್ 3 2. ಓಕೆ, ನಿಮ್ಗೆ ತಿಳಿಲಿ ಅಂತ ಬರಿತಾ ಇರುವಂತದ್ದು 1 × 2 2. ಇವಾಗ ಏನಾಯ್ತು, 3 + 2 5 ಆಯ್ತು, ಹೌದಾ. ಸೊ 12 ಇದು 5/6. ಓಕೆ, ಸೊ ಆನ್ಸರ್ ಏನಿದ್ರದ್ದು 12 5/6. ಅರ್ಥ ಆಯ್ತಾ. ಈ ರೀತಿ ನೀವೇನ್ ಮಾಡ್ಬೋದು, ಇದನ್ನ ಅಡಿಷನ್ ಸಬ್ಸ್ಟ್ರಾಕ್ಷನ್ ಮಾಡ್ಬೋದು. ನೀವು ಇಷ್ಟು ಸ್ಟೆಪ್ ಮಾಡ್ಬೇಕಂತ ಏನಿಲ್ಲ, ಒಂದ್ ಸ್ಟೆಪ್ ಅಲ್ಲಿ ಆನ್ಸರ್ ಬರುತ್ತೆ. ಬಟ್ ಏನು, ನಾನು ನಿಮ್ಗೆ ಹೇಳ್ತಾ ಇರುವಂತದ್ದು ಅರ್ಥ ಆಗಿಲ್ಲ ಅನ್ನೋದಕ್ಕೆ ಇಷ್ಟು ಸ್ಟೆಪ್ ಬರ್ದಿರೋದು. ಹೇಗೆ, 9 + 3 12 ಇದು ಗೊತ್ತಾಯ್ತು ನಿಮ್ಗೆ. ಇವಾಗ 1/2 + 1/3 ಸೊ 2 ಅಂತೆ 3 ಇದೆ, 2 3 6 ಅಂತ ಬರೀತೀರ, 2 3 3 ಹೌದಾ, 3 1 3 2 1 2 3 + 2 5 12 5/6. ಈ ರೀತಿ ನೀವು ಒಂದೇ ಸ್ಟೆಪ್ ಅಲ್ಲೂ ಕೂಡ ಆನ್ಸರ್ ಅನ್ನ ಮಾಡಬಹುದು. ಓಕೆ, ಇವಾಗ ನಾವೇನ್ ಮಾಡೋಣ, ನೆಕ್ಸ್ಟ್ ಪ್ರಾಬ್ಲಮ್ ಅನ್ನ ನೋಡ್ತಾ ಹೋಗೋಣ. ನೆಕ್ಸ್ಟ್ ಪ್ರಾಬ್ಲಮ್ ಅನ್ನ ನಾವು ನೋಡೋದಾದ್ರೆ ಇಲ್ಲೇನ್ ಕೊಟ್ಟಿದ್ದಾರೆ, ಸೇಮ್ ಎಡಿಷನ್, ಬಟ್ ಇಲ್ಲೇನಿದೆ 3 ನಂಬರ್ ಎಡಿಷನ್ ಕೊಟ್ಟಿರುವಂತದ್ದು, ಹೌದಾ. ಸೊ 3 ನಂಬರ್ ಎಡಿಷನ್ ನ ನೀವು ಯಾವ ರೀತಿ ಮಾಡ್ತೀರಾ, ಅಗೇನ್ ದ ಸೇಮ್, 3 + 4 + 9. ಸೊ 3 + 4 ಎಷ್ಟಾಯ್ತು, 7 + 9 ಎಷ್ಟಾಯ್ತು, 16. ಸೊ ಸದ್ಯಕ್ಕೆ 16 ಬರೀ, ಮತ್ತೆ ಏನಾದ್ರು ಚೇಂಜಸ್ ಆದ್ರೆ ಮಾಡ್ಕೊಳ್ಳೋಣ. 1/2 + 4/5 + 1/3 ಇದನ್ನ ನಾನು ಏನ್ ಮಾಡ್ತೀನಿ, ಪ್ಲಸ್ ಹಾಕಿ ಹೀಗೆ ಬರಿತಾ ಹೋಗೋಣ, 1/2 + 4/3 + 1/3. ಓಕೆ, ಈ ಮೂರದ್ದು ಮಲ್ಟಿಪ್ಲಿಕೇಶನ್ ಮಾಡಿ. ಓಕೆ, ಸೊ ಯಾವಾಗ ನಾವು ಮಲ್ಟಿಪ್ಲಿಕೇಶನ್ ಮಾಡ್ಬೇಕಂದ್ರೆ, ಮೂರು ನಂಬರ್ ಏನಿರ್ಬೇಕು, ಪ್ರೈಮ್ ನಂಬರ್ ಟು ಈಚ್ ಅದರ್, ಅವು ಪ್ರೈಮ್ ನಂಬರ್ ಆಗಿರ್ಬೇಕು ಈಚ್ ಅದರ್ಗೆ. ಓಕೆ, ಅಂದ್ರೆ ಒಂದ್ರಲ್ಲೂ ಏನಿರಬಾರ್ದು, ಮೂರು ನಂಬರ್ಗೆ ಕಾಮನ್ ಇರುವಂತ ಯಾವ್ದು ನಂಬರ್ ನಮ್ಗೆ ಸಿಗದೇ ಇರುವಾಗ ನಾವೇನ್ ಮಾಡ್ತೀವಿ, ಈ ರೀತಿ ಮಾಡುವಂತದ್ದು. ಓಕೆ, ಸೊ ವಾಟ್ ಈಸ್ ಪ್ರೈಮ್ ನಂಬರ್, ನಾನು ನಿಮ್ಗೆ ಅದನ್ನು ಹೇಳ್ತೀನಿ. ಓಕೆ, ಪ್ರೈಮ್ ನಂಬರ್ ಅಂತ ಹೇಳಿ, ಇವಾಗ ಅದನ್ನ ನಾನು ನಿಮ್ಗೆ ಕಂಪ್ಲೀಟ್ ಆಗಿ ಪ್ರೈಮ್ ನಂಬರ್ ಕಾನ್ಸೆಪ್ಟ್ ಅನ್ನ ಹೇಳ್ಕೊಂಡು ಕೂತ್ರೆ, ಪ್ರೈಮ್ ನಂಬರ್ ಒಂದು ತುಂಬಾ ಈಸಿ ಆದಂತ, ಐ ಮೀನ್ ಚಿಕ್ಕದಿರುವಂತ ಒಂದು ಕಾನ್ಸೆಪ್ಟ್ ಅಲ್ಲ, ಅದರಲ್ಲೂ ಮತ್ತೆ ಬೇರೆ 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 ರೀತಿ ಬರುತ್ತೆ, ಯಾವ ತರ ನೀವು ಚೆಕ್ ಮಾಡ್ಬೇಕು ಅಂತ ನಾನು ನಿಮ್ಗೆ ಸಪರೇಟ್ ಆಗಿ ಹೇಳ್ತೀನಿ. ಸದ್ಯಕ್ಕೇನು, 2 × 5 × 3 ಇದನ್ನ ಮಲ್ಟಿಪ್ಲೈ ಮಾಡ್ಕೊಂಡ್ ಬಿಡಿ, 2 × 5 = 10 + 3 = 30. ಅಗೇನ್ ಎಲ್ಸಿಎಂ, ಎಲ್ಸಿಎಂ ತೆಗೆಯುವಂತ ಒಂದು ಮೆಥಡ್. ಓಕೆ, 30. ನೆಕ್ಸ್ಟ್ 2, ಇವಾಗ 2 × 2 ಎಷ್ಟಿಂದ ಮಲ್ಟಿಪ್ಲೈ ಮಾಡಿದ್ರೆ 30 ಬರುತ್ತೆ, 15, ಹೌದಾ. 15 × 2 ಮಾಡಿದ್ರೆ 30 ಆಗುತ್ತೆ, ಸೊ 15 ಪ್ಲಸ್ 5 × 5 ಎಷ್ಟಿಂದ ಮಲ್ಟಿಪ್ಲೈ ಮಾಡಿದ್ರೆ 30 ಬರುತ್ತೆ, 6, ಸೊ 6 × 4 = 24. ಈ ರೀತಿ, ಸೊ 3 ಎಷ್ಟಿಂದ ಮಲ್ಟಿಪ್ಲೈ ಮಾಡಿದ್ರೆ 10, 10 × 1 =
10 ಓಕೆ ಅಗೇನ್ ಇದು 16 ಓಕೆ ನೆಕ್ಸ್ಟ್ 15 ಪ್ಲಸ್ 10 25 25 ಪ್ಲಸ್ 24 50 ಇಟ್ಕೊಳ್ಳಿ ಒಂದು ಕಡಿಮೆ ಇದೆ 49 ಸೊ 16 49 ಬೈ 13 ಕೆಲವೊಂದ್ ಸತಿ ಈ ರೀತಿ ಆಪ್ಷನ್ ಕೊಟ್ಟಿರ್ತಾರೆ ಕೆಲವೊಂದ್ ಸತಿ ಆಪ್ಷನ್ ಕೊಟ್ಟಿರಲ್ಲ ಸೊ ಅವಾಗ ಯಾವ ರೀತಿ ಆಪ್ಷನ್ ಕೊಟ್ಟಿರ್ತಾರೆ ಇದನ್ನ ಇನ್ನೂ ಸಿಂಪ್ಲಿಫೈ ಮಾಡ್ಕೊಳ್ಬಹುದು ಓಕೆ ಈ 49 ಏನಿದೆ ಅಲ್ಲ ಈ 49 ಅನ್ನ ನಾವೇನ್ ಮಾಡ್ಬೋದು 30 ಪ್ಲಸ್ 19 ಹೌದಾ 30 ಪ್ಲಸ್ 19 ಅಂತ ಬರೆದ್ರು ಕೂಡ ಏನಾಗುತ್ತೆ 49 ಆಗುತ್ತೆ ಓಕೆ ಅಂದ್ರೆ 49 ಬೈ 30 ಅಂತ ಬರೆಯೋ ಬದಲು ಈ ನಂಬರ್ ಅನ್ನ ನಾವೇನಂತ ಬರೀಬಹುದು 30 ಬೈ 30 ಪ್ಲಸ್ 19 ಬೈ 30 ಎರಡು ಸೇಮ್ ಸೊ 30 ಬೈ 30 ಅಂದ್ರೆ 31 31 ಸೊ 1 ಆಯ್ತು 1 ಪ್ಲಸ್ 19 ಬೈ 30 ಅವಾಗ ಏನಾಗುತ್ತೆ ಆನ್ಸರ್ 16 ಪ್ಲಸ್ ಈ 1 ಓಕೆ ಇಲ್ಲಿ ಪ್ಲಸ್ ಇರುತ್ತೆ ಓಕೆ 16 ಪ್ಲಸ್ 1 ಇದೇನಾಯ್ತು 17 ನೆಕ್ಸ್ಟ್ ಉಳಿದಿರುವಂತದ್ದು 19 ಬೈ 30 19 ಬೈ 30 ಓಕೆ ಸೊ ಈ ರೀತಿ ನೀವೇನ್ ಮಾಡ್ಬೋದು ಕ್ಯಾಲ್ಕುಲೇಷನ್ ಅನ್ನ ಮಾಡಬಹುದು ಈ ರೀತಿ ಆಪ್ಷನ್ ಕೂಡ ಕೊಟ್ಟಿರ್ತಾರೆ ಓಕೆ ಸೊ ಕರೆಕ್ಟ್ ಆಗಿ ನೋಡ್ಕೊಂಡು ಟಿಕ್ ಮಾಡಿ ಬನ್ನಿ ಅಥವಾ ನಿಮ್ಗೆ ಇಷ್ಟಕ್ಕೆ ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ ಎಡಿಷನ್ ಯಾವ ತರ ಮಾಡ್ಬೇಕು ಅಂತ ಇವಾಗ ನಾವು ಒಂದು ಪ್ರಾಬ್ಲಮ್ ಅನ್ನ ಏನ್ ಮಾಡೋಣ ಎಡಿಷನ್ ಮತ್ತೆ ಸಬ್ಸ್ಟ್ರಾಕ್ಷನ್ ಎರಡು ಸೇರಿಸಿ ಮಾಡ್ತಾ ಹೋಗೋಣ ಓಕೆ ಎರಡು ಸೇರಿಸಿ ಮಾಡಿದಾಗ ಯಾವ ರೀತಿ ಆಗುತ್ತೆ ಅನ್ನೋದನ್ನ ನಾವಿಲ್ಲಿ ನೋಡೋಣ ವೆಲ್ ನೆಕ್ಸ್ಟ್ ಪ್ರಾಬ್ಲಮ್ ಇಲ್ಲಿ ನಾವು ನೆಕ್ಸ್ಟ್ ಪ್ರಾಬ್ಲಮ್ ಅನ್ನ ನೋಡೋದಾದ್ರೆ ಓಕೆ ದಿಸ್ ಇಸ್ ಡನ್ ಸೆಕೆಂಡ್ ಒನ್ ಫಸ್ಟ್ ಓಕೆ ಇದು ಥರ್ಡ್ ಆಕ್ಚುಲಿ ಥರ್ಡ್ ಪ್ರಾಬ್ಲಮ್ ಅನ್ನ ನಾವಿಲ್ಲಿ ನೋಡೋದಾದ್ರೆ ಹಾಗೆ ಸೇಮ್ 5 ಮೈನಸ್ 4 ಎಷ್ಟಾಯ್ತು 1 1 ಪ್ಲಸ್ 2 3 3 ಮೈನಸ್ 1 2 ಓಕೆ ಪ್ಲಸ್ ಹಾಗೆ 2 ಬೈ 3 ಮೈನಸ್ 1 ಬೈ 6 3 ಬೈ 4 1 ಬೈ 4 ಸೊ ಇದನ್ನ ನೀವು ಆಸ್ ಇಟ್ ಈಸ್ ಬರ್ಕೊಳ್ಳಿ ಸದ್ಯಕ್ಕೆ ಓಕೆ 2 ಬೈ 3 ಮೈನಸ್ 1 ಬೈ 6 ಇದು ಪ್ಲಸ್ 3 ಬೈ 4 ಮೈನಸ್ 1 ಬೈ 4 ಓಕೆ ಸೊ ಇವಾಗ ನಾನು ನಿಮ್ಗೆ ಓಕೆ ಸೊ ಇವಾಗ ನಾವು ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಆಗಲ್ಲ ನಾನು ನಿಮ್ಗೆ ಎಲ್ಸಿಎಂ ಹೇಳಲೇಬೇಕು ಇವಾಗ ನಾನು ನಿಮ್ಗೆ ಏನ್ ಮಾಡ್ತೀನಿ ಒಂದು ಮೆಥಡ್ ಆಫ್ ಫೈಂಡಿಂಗ್ ಅವುಟ್ ದ ಎಲ್ಸಿಎಂ ಎಲ್ಸಿಎಂ ಅನ್ನ ಒಂದು ಮೆಥಡ್ ಅನ್ನ ನಿಮ್ಗೆ ಹೇಳ್ಕೊಡ್ತೀನಿ ಓಕೆ ಸೊ ಲಿಸನ್ ಯಾವಾಗಲೂ ಈ ತರ ನಂಬರ್ ಅನ್ನ ಕೊಟ್ಟಾಗ ಜಾಸ್ತಿ ನಂಬರ್ಸ್ ಇದ್ರೆ ಎಲ್ಸಿಎಂ ಯಾವ ರೀತಿ ಕಂಡುಹಿಡಿಬೇಕು ಅಂದ್ರೆ ಯಾವುದು ಹೈಯೆಸ್ಟ್ ನಂಬರ್ ಇದೆಯಲ್ಲ ಅದನ್ನ ಚೂಸ್ ಮಾಡ್ಕೊಳ್ಳಿ ಓಕೆ ಸೊ 3 6 4 4 ಅಲ್ಲಿ ಹೈಯೆಸ್ಟ್ ನಂಬರ್ ಯಾವುದು 6 ಓಕೆ ಸೊ ಇವಾಗ 6 ಅನ್ನು ಚೂಸ್ ಮಾಡ್ಕೊಂಡೆ ಯಾವಾಗ್ಲೂ ಹೈಯೆಸ್ಟ್ ನಂಬರ್ ನ ಮಲ್ಟಿಪ್ಲಿಕೇಶನ್ ಏನಾಗಿರುತ್ತೆ ಎಲ್ಸಿಎಂ ಆಗಿರುತ್ತೆ ಅರ್ಥ ಆಯ್ತಾ ಹೈಯೆಸ್ಟ್ ನಂಬರ್ ಮಲ್ಟಿಪ್ಲಿಕೇಶನ್ ಎಲ್ಸಿಎಂ ಆಗಿರುತ್ತೆ ಅದನ್ನೇ ನಾವು ಇಲ್ಲಿ ಕಂಡುಹಿಡಿತಾ ಹೋಗುದು ಸೊ ಆದ್ರೆ ಆ ನಂಬರ್ ಯಾವುದೇ ನಂಬರ್ ಬರಲಿ ಅದು ಎಕ್ಸ್ ಈ ಹೈಯೆಸ್ಟ್ ನಂಬರ್ದು ಎಕ್ಸ್ ಎಲ್ಸಿಎಂ ಎಕ್ಸ್ ಬಂದ್ರೆ ಈ ಎಲ್ಸಿಎಂ ಏನಾಗ್ಬೇಕಂದ್ರೆ 6 ಇಂದನೂ ಡಿವೈಡ್ ಆಗ್ಬೇಕು 3 ಇಂದನೂ ಡಿವೈಡ್ ಆಗ್ಬೇಕು 4 ಇಂದನೂ ಡಿವೈಡ್ ಆಗ್ಬೇಕು ಅವಾಗ್ಲೇ ನಾವು ಇದನ್ನ ಏನಂತ ಕರಿಬಹುದು ಎಲ್ಸಿಎಂ ಅಂತ ಕರಿತೀವಿ ಲೀಸ್ಟ್ ಕಾಮನ್ ಮಲ್ಟಿಪ್ಲೈಯರ್ ಓಕೆ ಸೊ ಅಥವಾ ಲಸಾ ಅಂತ ಕರಿತೀವಿ ಓಕೆ ಅವಾಗ ಮಾತ್ರ ನಾವು ಇದನ್ನ ಲಸಾ ಅಂತ ಕರಿತೀವಿ ಏನ್ ಹೇಳ್ರಿ ಹೈಯೆಸ್ಟ್ ನಂಬರ್ದು ಮಲ್ಟಿಪ್ಲೈಯರ್ ಆಗಿರುತ್ತೆ ಈ ಮಲ್ಟಿಪ್ಲೈಯರ್ ಹೈಯೆಸ್ಟ್ ನಂಬರ್ದು ಯಾವುದೋ ಒಂದು ನಂಬರ್ ವೈ ಇಂದ ಮಲ್ಟಿಪ್ಲೈ ಮಾಡಿದ್ರೆ ನಿಮ್ಗೆ ಎಕ್ಸ್ ಬರುತ್ತೆ ಈ ಎಕ್ಸ್ ಅನ್ನ ನಿಮ್ದು ಎಲ್ಸಿಎಂ ಅಥವಾ ಲಸಾ ಈ ಲಸಾ ಇದನ್ನ ನಾವು ಲಸಾ ಅಂತ ಯಾವಾಗ ಕರಿತೀವಿ ಅಂದ್ರೆ ಈ ಎಕ್ಸ್ ಏನಾಗಿರ್ಬೇಕು 3 ಇಂದನೂ ಭಾಗ ಮಾಡ್ಲಿಕ್ಕೆ ಬರಬೇಕು 6 ಇಂದನೂ ಭಾಗ ಆಗ್ಬೇಕು ಒಬ್ವಿಯಸ್ಲಿ ಆಗುತ್ತೆ ಆಮೇಲೆ 4 ಇಂದನೂ ಭಾಗ ಆಗ್ಬೇಕು ಅವಾಗ ಮಾತ್ರ ನಾವು ಇದನ್ನ ಎಲ್ಸಿಎಂ ಅಂತ ಹೇಳ್ತೀವಿ ಓಕೆ ಸೊ ಇವಾಗ ನೋಡ್ತಾ ಹೋಗೋಣ ವೆಲ್ 6 ಫಸ್ಟ್ ಏನ್ ಮಾಡೋಣ 6 ಇಂದನೇ ಸ್ಟಾರ್ಟ್ ಮಾಡೋಣ 6 6 ಏನಾಗುತ್ತೆ 3 ಇಂದ ಭಾಗ ಆಗುತ್ತಾ ಆಗುತ್ತೆ ಬಟ್ 4 ಇಂದ ಇದನ್ನ ಡಿವೈಡ್ ಮಾಡ್ಬೋದಾ ಇಲ್ಲ 2 ಏನಾಗುತ್ತೆ ಸಾರಿ 1 ಶೇಷ ಉಳಿಯುತ್ತೆ ಹೌದಾ ನೆಕ್ಸ್ಟ್ 6 2s ತಗೊಳ್ಳೋಣ 6 1s 6 ಇದಾಗಿಲ್ಲ ಸೊ 6 2s 12 ಈಗ ಈ 12 ಅನ್ನ ಚೆಕ್ ಮಾಡಿ 12 3 ಇಂದ ಭಾಗ ಆಗುತ್ತಾ ಆಗುತ್ತೆ 6 ಇಂದ ಆಗುತ್ತೆ 4 ಇಂದ ಆಗುತ್ತೆ ಸೊ ಇದೇನಾಯ್ತು ನಿಮ್ದು ಎಲ್ಸಿಎಂ ಓಕೆ ಇಷ್ಟು ಇಷ್ಟು ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ ಮತ್ತೆ ಡಿಫ್ರೆಂಟ್ ಆಗಿರೋ ಪ್ರಾಬ್ಲಮ್ಸ್ ಅನ್ನ ಪ್ರಾಬ್ಲಮ್ ಎಲ್ಸಿಎಂ ನೋಡ್ಬೇಕಾದ್ರೆ ಅದನ್ನ ನೋಡ್ತಾ ಹೋಗೋಣ ಸೊ 3 6 4 ಮತ್ತೆ 4 ಎಲ್ಸಿಎಂ ಏನಾಯ್ತು 12 ನೆಕ್ಸ್ಟ್ 3 ಎಷ್ಟು 12 3 4 4 2 8 ಮೈನಸ್ 6 2 ಸೊ 2 4 3 ಸೊ 3 3 9 ಮೈನಸ್ 4 ಅಗೇನ್ 3 ಬಟ್ 3
ones are 3. Okay? Ivaga en maadi 2 plus this all. Okay? 8 plus 9 esh aitu 17. 17 minus 2 15. 15 minus 3 12. Okay? So 2 plus 12 by 12 esh aitu 12 ones are 12 ones are. Okay? Matte 2 plus 1 agutte idu avaga 3 enagutte nimma answer. Okay? So, ee reetiyagi nimage gottagli anno karanakkagi nanu en maartta iruvantadu ee reeti baral maartta idini. Artha aita? Yakandre nimage steps artha aagbeku naavu illi en maartta idivi annantadu. Steps artha aagade maadidre that is of no use. But nivu exam alli ee reeti steps ella barita koodangilla. Artha aita? Ondu athva eradu step alli answer bandibidbeku nimdu. Jaasti writing work iro hagilla. So, yav reeti ondu athva eradu idralli anta helidre illi nodi. 5 minus 4 enaitu? 1, 1 plus 2, 3, 3 minus 1, 2, 2 barkondra, next, 2 by 3 ide, 1 by 6 ide, 3 by 4, 1 by 4, illa ni LCM tagibeku, so elladrudu LCM eshtu aitu, na nimge already helidange, 12 aitu, okay, next, ille maadbeku, 3 4s, enagutte, 12, 8 1, next, ide enagutte, 6 2s, so 2 barutte, 4 3s, so 9 barutte, next, 4, 3s, 3 barutte, okay, so adanna en maadbeku ille barkondu bidbeku last 8 plus sorry 8 minus 2 plus 9 minus 3 ishte steps aagbeku nimdu okay amele ella calculation maadi answer tagibeku artha aita so ee reetiyagi neevu en maadabodu fraction addition matte subtraction mele kottiro problems fractions mele kottidre neevu ee reetiyagi addition subtraction na maadabodu okay So, ee video nimge useful anthide anta ankoltini. Useful anta anisidre neevu en maadi like maadi share maadi and subscribe maadi. Okay? So, thank you guys. Nanage I'll see you in the next part of the video. Thank you.